ನಮಸ್ಕಾರ ಗುರುವೇ, ಹೇಗಿದ್ದೀರಾ? ಆರಾಮ? ಕೆಲ್ಸಗಳೆಲ್ಲ ಹೇಗ್ ನಡೀತಾ ಇದೆ? ನಂದು ಎಲ್ಲ ಆರಾಮಾಗಿ ನಡೀತಾ ಇದೆ. ಆಫ್ಟರ್ ಎ ಲಾಂಗ್ ಟೈಮ್ ಶಾಕ್ ವೇವ್ ನ ಆಚೆ ತೆಗ್ದಿರೋದು. ಆಲ್ಮೋಸ್ಟ್ ಒಂದು 20-25 ದಿವಸ ಆಗೋಯ್ತು ಅನ್ಕೊಂತೀನಿ. ಮನೆಗೆ ಬಂದ್ಮೇಲೆ ಲದಾಖಿಂದ ಮುಟ್ಟೆ ಎಲ್ಲ ಗಾಡಿನ ಇವತ್ತೇ ಆಚೆ ತೆಗ್ದಿರೋದು. ನನಗೆ ಸ್ವಲ್ಪ ಟೆನ್ಷನ್ ಇತ್ತು, ಏನಾರ ಬ್ಯಾಟ್ರಿ ಡಮರ್ ಆಗಿರುತ್ತಾ ಅಂತ. ಕ್ರ್ಯಾಂಕ್ ಮಾಡಿದ ತಕ್ಷಣ ಒಂದೇ ಕ್ರ್ಯಾಂಕ್ ಆನ್ ಆಯ್ತು, ಇಂಜಿನ್ ಏನು ಪ್ರಾಬ್ಲಮ್ ಕೊಡ್ಲಿಲ್ಲ. ಬ್ಯೂಟಿ ಆಫ್ ಟ್ರಯಾಂಪ್. ಗಾಡಿ ಹೇಗಿದೆ ಅಂತ ಚೆಕ್ ಮಾಡೋದಕ್ಕೋಸ್ಕರ ಆಚೆ ತೆಗ್ದೆ. ಚೈನ್ ಸ್ವಲ್ಪ ಲೂಸ್ ಇದೆ ಅನಿಸ್ತಿದೆ ನನಗೆ. ಇದೆಲ್ಲ ಗಾಡಿ ಅಪ್ ಟು ಡೇಟ್ ಇರಬೇಕು. ಚೈನ್ ಲೂಸು ಅದು ಇದೆಲ್ಲ ಇದ್ರೆ ಪರ್ಫಾರ್ಮೆನ್ಸ್ ಸರಿ ಇರೋದಿಲ್ಲ ಬಾರ್ಸಾಡ್ಬೇಕಾದ್ರೆ. ಅದಕ್ಕೆ ಇವಾಗ ಚೈನ್ನ ಸ್ವಲ್ಪ ಮೋಟರ್ ಏನ್ಗೆ ಹೋಗಿ ರಕ್ಷಿತ್ ಅವ್ರ ಕೈಯಲ್ಲಿ ಟೈಟ್ ಮಾಡಿಸ್ಬೇಕು. ಇದೇನಿದು ಮೆಕ್ಯಾನಿಸಮೇ ಒಂಥರ ಡಿಫ್ರೆಂಟ್ ಆಗಿದೆ ಟೆಕ್ನಾಲಜಿ. ಇದು ಸಿಂಗಲ್ ಸೈಡೆಡ್ ಸ್ವಿಂಗಾಮ್. ಅದು ಹೇಗೆ ಚೈನ್ ಟೈಟ್ ಮಾಡ್ತಾರೋ ನನಗೂ ಗೊತ್ತಿಲ್ಲ. ಹೋಗಿ ನೋಡ್ಬೇಕು ಅಲ್ಲೇನೆ ಮೋಟರ್ಡೇನಲ್ಲಿ. ಒಂದು ತುಂಬಾನೇ ಬ್ಯಾಡ್ ನ್ಯೂಸ್ ಗುರು. ಇದು ನಾನು ಲದಾಖ್ ಹೋಗಿಂತ ಮುಂಚೆ ಆಗಿದ್ದು. ಆಲ್ಮೋಸ್ಟ್ 1.5 ತಿಂಗಳು ಮುಂಚೆ ಇದಾಗಿದ್ದು. ನಾನು ಹೇಳಿರಲಿಲ್ಲ ಯಾವುದು ವ್ಲಾಗ್ಸ್ನಲ್ಲಿ. ಏನಕ್ಕಂದರೆ ವ್ಯಾರಂಟಿ ಪ್ರೊಸೆಸಿಂಗಲ್ಲಿತ್ತು. ಅದು BMW 1000rr ಬಗ್ಗೆ ನಾನು ಮಾತಾಡ್ತಾ ಇರೋದು, ಮಂಜು ಅವ್ರದ್ದು. ಅದೇನಾಯಿತು ಅಂದರೆ ಒಂದು ಸಂಡೇ ರೈಡು 3 ಜನ ಹೋಗಿದ್ವಿ. ನಾನು, ಮಂಜು ಮತ್ತು ಕುನಾಲ್. ಅವ್ರದ್ದು ಏಪ್ರಿಲಿಯಾ ಇದೆಯಲ್ಲ RS-V4. ಮಂಜುನೇ ಪ್ಲ್ಯಾನ್ ಮಾಡಿರೋದು ದಾವಣಗೆರೆ ಬೆಣ್ಣೆ ದೋಸೆ ಬ್ರೇಕ್ಫಾಸ್ಟ್ ರೈಡ್ಗೆ ಹೋಗಿ ಬರೋಣ ಸಂಡೇ ಅಂತ. ಆನ್ದೋಗೋ ಹೋದ್ವಿ ಗುರು. ಈಗ ತುಮಕೂರು ದಾಟಾದ್ಮೇಲೆ ಮುಂದೆ ಹೋದ್ವಿ. ಗಾಡಿ ಅವ್ರದ್ದು ಮತ್ತೆ ನಿಂತ್ಕೊಂಡ್ಬಿಡ್ತು. ಅಲ್ಲಿ ನಾನು ಕುನಾಲ್ ನೋಡಿದ್ರೆ ಬಾರ್ಸ್ ಆಡ್ಕೊಂಡು ಹೋಗ್ಬಿಟ್ಟಿದ್ದೀವಿ ನಾವು ಮುಂದೆ. ಆಮೇಲೆ ಅವ್ರು ಮ್ಯಾಪ್ ಕಳಿಸಿದ್ರೆ ಒಂದು 25 ಕಿಲೋಮೀಟರ್ ಹಿಂದೆ ಇದ್ರು ನಮ್ಗಿಂತ. ನಾವು ಆಪೋಸಿಟ್ ನೋಡ್ಕೊಂಡು ಹೋಗಿ ಸುತ್ತಾಡ್ಕೊಂಡು ಕೊನೆಗೆ ಮಂಜು ಸಿಕ್ಕಿದ್ರು. ಅಲ್ಲೋಗಿ ನೋಡ್ತೀವಿ ಗಾಡಿ ಆನೆ ಆಗ್ತಾಯಿಲ್ಲ. ಆಮೇಲೆ ಪ್ರಾಪರ್ ಆಗಿ ಚೆಕ್ ಮಾಡಿದಾಗ ಕೆಳಗಡೆ ಲೀಕೇಜು. ಆ ಇಂಜಿನ್ ಆಯಿಲ್ ಲೆವೆಲ್ ತೋರಿಸುತ್ತಲ್ಲ, ಅಲ್ಲಿ ನೋಡಿದ್ರೆ ಕೂಲೆಂಟ್ ಮತ್ತೆ ಆ ಇಂಜಿನ್ ಆಯಿಲ್ ಎರಡು ಮಿಕ್ಸ್ ಆಗೋಗಿದೆ. ಒಳ್ಳೆ ಕೊಚ್ಚೆ ತರ ಆಗ್ಬಿಟ್ಟಿದೆ ಕಲರು. ಇಲ್ಲಿ ಇನ್ನೂ ಏನೋ ಲೀಕ್ ಆಗ್ತಾ ಇದೆ. ಅದೇನದು ಆ ಕಲರ್ ಆ ಥರ ಇದೆ? ಆಯಿಲು ಕೂಲೆಂಟ್ ಏನಾರ ಮಿಕ್ಸ್ ಆಗಿದೆಯೇನೋಪ್ಪ. ಆಯಿಲ್ ಮಿಕ್ಸೇಜ್ ಆಗಿದೆ ಕೂಲೆಂಟ್ ಜೊತೆ. ಇವಾಗ RS ಮುಟ್ಟಂಗಿಲ್ಲ ಅದನ್ನು. ನೋಡಿ ಇಲ್ಲಿ ಆಯಿಲ್ ಕಲರ್ ಚೇಂಜ್ ಆಗೋಗಿದೆ. ಪ್ರಾಬ್ಲಿ ಕೂಲೆಂಟ್ ಆಯಿಲ್ ಮಿಕ್ಸ್ ಆಗಿರ್ಬೋದು. ಆನ್ ಮಾಡೋಂಗಿಲ್ಲ ಈಗ. RS ಮಾಡಿಸ್ಬೇಕು. ನಮಗೆ ಫುಲ್ ಶಾಕು. ಏನು ಗುರು ಇದು, ಗಾಡಿ ತೊಗೊಂಡು ಇನ್ನೂ 4-5 ತಿಂಗಳು ಆಗಿಲ್ಲ, 2,500 ಹೊಡಿಲ್ಲ, ಈ ಥರ ಕೂಲೆಂಟು ಮತ್ತು ಇಂಜಿನ್ ಆಯಿಲ್ ಮಿಕ್ಸು. ಅದು 1000rr ಜರ್ಮನ್ ಟೆಕ್ನಾಲಜಿಲಿ. ನಮಗೆ ತಲೆ ಎಲ್ಲ ಕಟ್ಟೋಯ್ತು. ಏನು ಗುರು ಇದು ಈ ಥರನ ಅಂದ್ಬಿಟ್ಟು. ಇದೆಲ್ಲ ಮಿಕ್ಸ್ ಎಲ್ಲ ಆಗೋಯ್ತು ಅಂದರೆ ಕೂಲೆಂಟು ಇಂಜಿನ್ ಆಯಿಲು ಗಾಡಿ ಆನ್ ಮಾಡಲೇಬಾರ್ದು. ಆಮೇಲೆ ನಾವು ಕೇಳಿದ ಮುಂಜಾನೆ ಏನಕ್ಕೆ ಈ ಥರ ಸಡನ್ ಆಗಿ ಆಗೋಯ್ತಲ್ಲ, ಏನಾರು ಈ ಸಿಂಪ್ಟಮ್ಸ್ ತೋರಿಸ್ತಾ ಅಂತ ಕೇಳಿದಾಗ ಅವರು, ನಾವು ಬರ್ತಾ ಇದ್ವಲ್ಲ ಜೊತೆಗೆ 3 ಜನ, ಅವಾಗ ಈ ಕೆಳಗಡೆ ಇಂಜಿನ್ ಹತ್ರ ಏನೋ ಟಾಕ್ ಟಾಕ್ ಅಂತ ಏನೋ ಜೋರಾಗಿ ಸೌಂಡ್ ಬಂತು ಅಂತ ಹೇಳಿದ್ರು. ಬಡ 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 ಅಂತ ಹಂಗೆ ನಿಂತೋಯ್ತು ಗಾಡಿ. ಓಕೆ, ಇದೊಳ್ಳೆ ಕಥೆ ಆಯ್ತಲ್ಲ ಅಂದ್ಬಿಟ್ಟು ಹಂಗು ಹಿಂಗು ಮಾಡಿ ಒಂದು 20 ಕಿಲೋಮೀಟ್ರ್ ಟೋ ಮಾಡಿದಾಗಿದೆ. ಹಾಗೆ ಮಾಡ್ಕೊ ಬಂದ್ವಿ. ಅವರು ಹಿಂದೆ ಪಿಲಿಯನ್ ಫುಟ್ ಬ್ಯಾಗ್ ಮೇಲೆ ಕಲಿಕೊಂಡವ್ರು. ಏನಕ್ಕಂದ್ರೆ ತುಂಬ ಹೈಟ್ ಇದೆಯಲ್ಲ, ಅದನ್ನು ತಳ್ಕೊಂಡು ಥ್ರೋ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಕೆಳಗಡೆ ಫುಟ್ ಬ್ಯಾಗ್ನ ಹಾಕ್ಕೊಂಡು ತಳ್ತಾ ಇದ್ದೀನಿ. ಪ್ರಾಬ್ಲಿ 200 ಕಿಲೋಮೀಟ್ರು ಇಲ್ಲಾಂದರೆ 180 ಕಿಲೋಮೀಟ್ರು ಆಚೆ ಬಂದಿದ್ವೇನೋ ಅನ್ಸುತ್ತೆ. ಕಾಮತ್ ಕೊಟ್ಟ ಹತ್ರ ಬಂದಿದ್ದಾಯ್ತು. ಈಗ ಆಲ್ಮೋಸ್ಟ್ ಒಂದು 40 ಕಿಲೋಮೀಟ್ರ್ ಟೋ ಮಾಡಿರಬೇಕು. ಇವಾಗ ಇಲ್ಲ ಸೆಟ್ಲು RS ಗಾಡಿ ಬರೋವರೆಗೂ. ಇನ್ನೂ ಲೀಕೇಜ್ ಆಗ್ತಾ ಇದೆ. ಇದು ಆ್ಯಕ್ಚುಲಿ ನಾರ್ಮಲ್ ಪ್ರಾಬ್ಲಮ್ ಅಲ್ಲ, ಸ್ವಲ್ಪ ಕಾಂಪ್ಲಿಕೇಟೆಡ್ ಪ್ರಾಬ್ಲಮ್ಮೇ ಮಂಜು. ನಾನು ಮತ್ತು ಕುನಾಲ್ ಇಬ್ಬರು ಸೇರಿಕೊಂಡು ಆ ಗಾಡಿನ ಟೋ ಮಾಡ್ಕೊಂಡು ಹೋಟ್ಲ್ ಹತ್ರ ಬಂದೀವಿ. ಆರಾಮಾಗಿ ಹೋಟ್ಲಲ್ಲಿ ಸೆಟ್ಲ್ ಆಗಿದ್ವಿ. ಅಲ್ಲಿ ಆರಾಮಾಗಿ ಊಟ ಗಿಟ ಮಾಡಿಕೊಂಡು ಟೋಯಿಂಗ್ ಅವ್ರಿಗೆಲ್ಲ ಫೋನ್ ಮಾಡಿ ಕಾಲ್ ಸೆಂಟ್ರಿಗೆ ಅದು ಅಪ್ರೂವ್ ಆಗಿ ಕೊನೆಗೆ ಬಂದರು. ಟೋಯಿಂಗ್ ಅವ್ರು ಒಂದು 3 ಅವರ್ ಬಿಟ್ಕೊಂಡು ಬಂದರು. ಮಂಜೂರು ಇವತ್ತು ಬೈಕ್ ರೈಡ್ ಹೊಡ್ಕೊಂಡು ಮನೆಗೆ ಹೋಗೋ ಬದಲು ಮಟೇಡೋರಲ್ಲಿ ಕೂತಿದ್ದೀರಾ. ಸೇಫ್ ರೈಡ್ ಮಂಜು ಮನೆಗೆ. ಬೈಕ್ ಅವ್ರು ಬಂದಿಲ್ಲ ಅಂದರೆ ಹಂಗೆ ಕೊಟ್ಬಿಟ್ಟು ನೀವು ಮನೆಗೆ ಹೋಗ್ಬಿಡಿ ಅಷ್ಟೇ, ಕ್ಯಾಬ್ ಮಾಡಿಕೊಂಡು. ಸೂಪರ್ ಬೈಕ್ಸ್ ಮತ್ತು ಅದ್ರ ಜೊತೆ ಬರೋ ಪ್ರಾಬ್ಲಮ್ಸ್ ನೋಡಿ ನೀವೇ. ಬನ್ನಿ ಹೋಗೋಣ. 35 lakhs ವಿತ್ ಆಲ್ ಎಕ್ಸಾಸ್ಟ್ ಆಕ್ಸೆಸರೀಸು. ಹಿಂಗೆ ಕೈ ಕೊಟ್ಬಿಟ್ರೆ ಆ ಟೋ ಮಾಡಕ್ಕೆ ಬಂದಿತ್ತಲ್ಲ ಚಿಕ್ಕ ಲಾರಿ, ಅದೆಲ್ಲನೇ ಮಂಜೂರು ಕೂತ್ಕೊಂಡು ವಾಪಸ್ ಬೆಂಗಳೂರಿಗೆ ಹೋಗ್ಬಿಟ್ರು. ಸೀದಾ BMW ಇದೆಯಲ್ಲ ಟಸ್ಕರ್ BMW ಮೋಟೋರಾಟ್ ಇಲ್ಲಿ ಬರುತ್ತಲ್ಲ UB-City ಹತ್ರ, ಅಲ್ಲಿಗೆ ಗಾಡಿ ತೊಗೊಂಡೋಗಿ ಹಾಕ್ಸಿದ್ದು. ಆಮೇಲೆ ಒನ್ ಡೇ ಆದಮೇಲೆ ಟಸ್ಕರ್ ಅವ್ರು ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಅದನ್ನೆಲ್ಲ ಫೇರಿಂಗ್ಸ್ನೆಲ್ಲ ಬಿಚ್ಚಿದ ಮೇಲ್ಗಡೆ ನೋಡಿ ಹೇಳ್ತಿದ್ದಾರೆ, ಇಂಜಿನ್ನೇ ಹೋಲ್ ಆಗ್ಬಿಟ್ಟಿದೆ ಗುರು. ಆ ಒಳಗಡೆ ಇರೋ ಕಾಂಪೋನೆಂಟ್ಸು ಅದೇನಾಯ್ತೋ ಗೊತ್ತಿಲ್ಲ, ಮಾಲ್ ಫಂಕ್ಷನ್ ಆಗಿ ಒಂದಕ್ಕೊಂದು ಹೊಡ್ಕೊಂಡೇನೋ, ಯಾವುದೋ ಒಂದು ರಾಡ್ ಏನೋ ಹೊಡೆದ್ಬಿಟ್ಟು ಇಂಜಿನ್ ತೂತ್ ಬಿದ್ಬಿಟ್ಟಿದೆ ಆಚೆ. ಏನಪ್ಪ ಇದು ಹೊಸ ಇಂಜಿನ್ನು, ಅದು ಟಾಪ್ ಆಫ್ ದ ಲೈನ್ M Sport ಸೀರೀಸ್ ಗಾಡಿ. ಹಿಂಗೆ ಅದು ವ್ಯಾರಂಟಿ ಇದ್ದಕ್ಕೆ ಓಕೆ, ಕೊನೆಗೆ ವ್ಯಾರಂಟಿ ಅಪ್ರೂವ್ ಆಯ್ತು. ಇಂಜಿನ್ ರಿಪ್ಲೇಸ್ಮೆಂಟ್, ಟೋಟಲ್ ಇಂಜಿನ್ ರಿಪ್ಲೇಸ್ ಮಾಡಬೇಕು ಅಂತ ಅಪ್ರೂವ್ ಆಯ್ತು ವ್ಯಾರಂಟಿಲಿ. ಏನಪ್ಪ ನಮ್ಗಂತೂ ಅರ್ಥ ಆಗ್ತಿಲ್ಲ. ಅದೇನು ಜರ್ಮನ್ ಟೆಕ್ನಾಲಜಿ ಈ ತರ ಕೈ ಕೊಡುತ್ತಾ, ಇಲ್ಲ ಅಂದ್ರೆ ಇದು 1 in million ಕೇಸಾ, ಹಂಗಂತೂ ಗೊತ್ತಿಲ್ಲ. ರೂಟ್ ಕಾಸ್ ಅನಾಲಿಸಿಸ್ ಅದೇನ್ ಮಾಡೋರು ಅವರು ಹೋಗಿ ಶೋರೂಮ್ ನಲ್ಲೇ ಕೇಳಬೇಕು. ಮಂಜು
ಆಲ್ರೆಡಿ ಶೋರೂಮ್ ಹತ್ರ ಇದ್ದಾರೆ. ಆಲ್ಮೋಸ್ಟ್ 1.5 ತಿಂಗಳು ಗಾಡಿ ಶೋರೂಮ್ ಅಲ್ಲೇ ಇತ್ತು ಗುರು. 1.5 ತಿಂಗಳು ಮೇಲೆ ಆಗಿರ್ಬೇಕು. ನಾನು ಬೇರೆ ಲದಾಖ್ ಹೋಗ್ಬಿಟ್ಟಿದ್ನಲ್ಲ, ಎಲ್ಲ ಮರ್ತೋಗ್ಬಿಟ್ಟಿದ್ದೀನಿ ಯಾವಾಗ ತಗೊಂಡೋದ್ರು ಗಾಡಿ ಅದು ಇದು ಎಲ್ಲ. ಇವಾಗ ಇಂಜಿನ್ ಎಲ್ಲ ರಿಪ್ಲೇಸ್ ಮಾಡಿ ಹೊಸ ಇಂಜಿನ್ ಹಾಕಿದ್ದಾರೆ. ಮತ್ತೆ ಹೊಸ ಇಂಜಿನ್ 1000 ಕಿಲೋಮೀಟರ್ವರೆಗೂ RPM ಲಾಕ್ ಇರುತ್ತೆ. ಆದರೆ 200 ಮೇಲೆ ಸ್ಪೀಡ್ ಹೋಗಲ್ಲ. ಆಮೇಲೆ ಎಷ್ಟೋ 8000 RPMಗೆ ಏನೋ ಅದ್ರ ಮೇಲ್ಗಡೆ ಹೋಗಲ್ಲ ಗಾಡಿ. ಪಾಪ ಮತ್ತೆ ಮಂಜು ಕಾಯ್ಬೇಕು 1000 ಕಿಲೋಮೀಟರ್ ಆಗೋರ್ಗು. ಏನ್ ಗುರು ಇದು ಟಾರ್ಚರ್. ಬ್ಯಾಡ್ ಲಕ್ ಮೇಲೆ ಬ್ಯಾಡ್ ಲಕ್. 1000 ಕಿಲೋಮೀಟರ್ ಆದ್ಮೇಲೆ ಓಪನ್ ಮಾಡೋಣ ಅಂತ ಪ್ಲಾನ್ ಮಾಡಿಕೊಂಡಿದ್ರು. RPM ಅನ್ಲಾಕ್ ಆದ್ಮೇಲೆ ನೋಡಿದ್ರೆ ಆ ವೀಲೇನೆ ಡಮಾರ್ ಆಗೋಯ್ತು. ಆ ವೀಲ್ನ ರೆಡಿ ಮಾಡಿಸಿ ಮತ್ತೆ ಇವಾಗೆಲ್ಲ ರೆಡಿ ಆಗಿದೆಯಲ್ಲಪ್ಪ ಗಾಡಿ, ಇವಾಗ ಓಪನ್ ಮಾಡೋಣ ಪ್ರಾಪರ್ ಆಗಿದೆ ಎಲ್ಲ ಅಂತ ಹೋದ್ರೆ ಇಂಜಿನೇ ಹೋಲ್ ಆಗೋಯ್ತು. ಇವಾಗ ಇಂಜಿನ್ ವಾಪಸ್ ಬಂದಿದೆ. ಇವಾಗ ಓಪನ್ ಮಾಡೋಣ ಅಂದರೆ ಮತ್ತೆ 1000 ಕಿಲೋಮೀಟರ್ ಆಗೋವರೆಗೂ ಕಾಯಬೇಕು. ಇವಾಗ ಹೊಸ ಇಂಜಿನ್ ಬಂದಿದೆ. ವಿಲ್ ಹೋಪ್ ಫಾರ್ ದ ಬೆಸ್ಟ್. ಸೀದಾ ಶೋರೂಮ್ ಹತ್ರ ಹೋಗಿ ಸಿಗೋಣ ಬನ್ನಿ. ಇಲ್ಲಿ ಬಂದರೆ ಒಂದು ಬೇಜಾರು ಏನಂದರೆ BMW ಶೋರೂಮ್ ಹತ್ರ ಪಾರ್ಕಿಂಗೇ ಇಲ್ಲ ಗುರು ಸರಿಯಾಗಿ. ಆದರೆ ಒಂದು ಖುಷಿ ವಿಚಾರ ಏನಂದರೆ ಇದು ಸರ್ವಿಸ್ ಸೆಂಟರ್ ಟೀಮ್ ಇದೆಯಲ್ಲ, ಸಖತ್ ಸಪೋರ್ಟಿವು, ಕಸ್ಟಮರ್ ಸೆಂಟ್ರಿಕ್ಕು, ಅದು ಖುಷಿ. ಪೊಲೀಸ್ ಬಂದೆ. ಮಂಜು ನಮಸ್ಕಾರ. ನಂದು ಚೈನ್ನೆಲ್ಲ ಟೈಟ್ ಮಾಡಿಸ್ಬೇಕು ಗಾಡಿದು. ನೋಡಿರಿ ಹೊಸ ಇಂಜಿನ್ ಗಾಡೀಲಿ ಏನೇನೆಲ್ಲ ಪ್ರಾಬ್ಲಮ್ಸ್ ಬರೋದು ನೋಡ್ರಪ್ಪ. ಸೂಪರ್ ಬೈಕ್ಗಳು ತೊಗೊಂಡ್ರೆ ಏನೇನೆಲ್ಲನೂ ಅನುಭವಿಸ್ಬೇಕು. ಶಿವಕುಮಾರ್ ಅವರು ತುಂಬ ಸಪೋರ್ಟಿವ್ ಆಗಿದ್ದಾರೆ ಮಾತ್ರ. ಇನ್ನೇನು ಪ್ರಾಬ್ಲಮ್ ಬರದೇ ಇದ್ರೆ ಸಾಕು ಈ ಗಾಡಿನಲ್ಲಿ. ಏನಿದೆ ಗುರು ಗಾಡಿ ಮಾತ್ರ ಬೆಂಕಿ. ಮತ್ತು ಇನ್ನು ಈ ಥರ ಪ್ರಾಬ್ಲಮ್ಸ್ ಗೊತ್ತಿಲ್ಲ ಬರುತ್ತೋ ಬರಲ್ಲೋ ಯಾರಿಗೆ ಗೊತ್ತು ಗುರು. ಅದಕ್ಕೆ ಇನ್ನು 2 years ಎಕ್ಸ್ಟೆಂಡ್ ವ್ಯಾರಂಟಿ ತೊಗೊತಿದ್ರೆ ಅರೌಂಡ್ 40,000-45,000 ಆಗುತ್ತೆ. ನಾನು ಅದಕ್ಕೆ ಸ್ಪೀಡನ್ನು ಮಾಡಿಸ್ಬಿಟ್ಟೆ. ತಗೊಂಡ ತಕ್ಷಣ 2 years ಎಕ್ಸ್ಟೆಂಡ್ ವ್ಯಾರಂಟಿ. ಇದಕ್ಕೂ 2 years ಎಕ್ಸ್ಟೆಂಡ್ ವ್ಯಾರಂಟಿ ಮಾಡಿದ್ರೆ 5 years ಆಗುತ್ತೆ ಟೋಟಲ್ ವ್ಯಾರಂಟಿಲಿ ಗಾಡಿ ಇರುತ್ತೆ. ಇಂಜಿನ್ ಏನೇ ಪ್ರಾಬ್ಲಮ್ ಬಂದ್ರೂ 5 years ಒಳಗಡೆ ರೀಪ್ಲೇಸ್ ಆಗುತ್ತೆ. ಬರಬಾರ್ದು, ಫಿಂಗರ್ ಕ್ರಾಸ್. ಗಾಡಿ ಹಾಕ್ತಾರೆ. ಇವಾಗ ಸೀದಾ ಮಂಜೂರೇ ಇಲ್ಲ ಮೋಟೋಡೆನ್ನು ಅವ್ರದ್ದು. ಮೋಟೋಡೆನ್ನಲ್ಲಿ ಇವಾಗ ಕಾರ್ಬನ್ ಫೈಬರ್ ಅಲ್ಲ, ಫುಲ್ಲಿ ಲೋಡ್ ಆಗುತ್ತೆ. ಈಗ ಏನು ಸ್ಟಾಕಲ್ಲಿ ಸೌಂಡೇ ಇಲ್ಲ. ಸುಮ್ಮನೆ ಒಳ್ಳೆ ಎಲೆಕ್ಟ್ರಿಕ್ ಗಾಡಿ ಥರ ಇರುತ್ತೆ. ಸೌಂಡೇ ಇಲ್ಲ, ಎಲೆಕ್ಟ್ರಿಕ್ ಗಾಡಿ ಥರ ಸೌಂಡು. ಎಕ್ಸಾಸ್ಟ್ ಇಲ್ಲ ಅಂದರೆ ಯಾರೋ ಎಕ್ಸಾಸ್ಟ್ ಇತ್ತು ಅಂದರೆ ಬೆಂಕಿ. ಶಿವರೇ ಥ್ಯಾಂಕ್ ಯು ವೆರಿ ಮಚ್ ಫಾರ್ ಯುವರ್ ಸಪೋರ್ಟ್. ಅಕಸ್ಮಾತ್ 1000rr ವ್ಯಾರಂಟಿಲಿ ಇಲ್ಲ ಅಂತ ಅನ್ಕೊಳ್ಳೋಣ, ಎಷ್ಟಿರ್ಬೋದು ಹೇಳಿ ಇಂಜಿನ್ ರಿಪ್ಲೇಸ್ಮೆಂಟ್ಗೆ ಕಾಸ್ಟು? 14 ಲಕ್ಷ ಅಂದರು ಅವರು. ಬನ್ನಿ ಸೀದಾ ಮೋಟೋಡೆನಲ್ಲಿ ಹೋಗಿ ಸಿಗೋಣ. ಏನು ಗುರು ಇದು ಟ್ರಾಫಿಕ್ಕು, ಬಬ್ಬಾ ಎಣ್ಣೆ ಹಿಡಿದು ಬಿಡುತ್ತೆ ಬರೋದ್ರೊಳಗಡೆ. ಈ ಬಿಸಿ ಎದ್ದೋಯ್ತು ಗಾಡಿ. ಮಂಜು ಆಳೆ ಬಾರ್ಸಾಡ್ಕೊಂಡು ಬಂದ್ಬಿಟ್ಟವ್ರೆ. ಹೋಗಿ ಬನ್ನಿ ಚೈನ್ ಟೈಟ್ ಮಾಡ್ಬೇಕಷ್ಟೇ. ಮಂಜೂರ ಅರ್ಧ ಗಂಟೆ ಆಯ್ತಾ ಬಂದೆ. ಬ್ರೋ ಇದೇಂಗೆ ಇದು ಟೈಟ್ ಮಾಡೋದು ಚೈನು? ಬೇರೆದಾದ್ರೆ 2 ಕಡೆ ಇರುತ್ತೆ ಸ್ವಿಂಗ್ ಆಮು. ಒಂದು ಅಡ್ಜಸ್ಟರ್ ಬರುತ್ತೆ ಈ ಕಡೆ ಸೈಡಲ್ಲಿ. ಇದ್ರ ಹಿಂದ್ಗಡೆ ಒಂದು ಅಡ್ಜಸ್ಟರ್ ಬರುತ್ತೆ. ಆ ಅಡ್ಜಸ್ಟರ್ನ ತಿರುಗಿಸಿದ್ರೆ ಟೈಟ್ ಆಗುತ್ತೆ. ಸಿಂಪಲ್ ಇದೆಯಾ ಇಲ್ಲ ಕಾಂಪ್ಲೆಕ್ಸ್ ಇದೆಯಾ? ತುಂಬಾ ಸಿಂಪಲ್. ಈ ಗಾಡಿಗಿಂತ ಸಿಂಪಲ್. ಸೂಪರ್. ಆಕ್ರಾ 2000rr ಅಕ್ಕಪಕ್ಕ. ಇಂಜಿನ್ ರೀಬಿಲ್ಟ್ ಯಾವುದೀಗ? ಹಾಯಾಬೂಸಾ. ಅದು 1999 ಅಷ್ಟೊಳೇದು. ಏನು ಇದು ಹಿಂಗಿದೆ ಇದು? ಅದೇ ನನ್ನ ಹತ್ರನೂ ಇತ್ತಲ್ಲ, ತೆಗೆದ್ರೆ ಇಷ್ಟು ದೊಡ್ಡದಾಗಿ ಕಾಣುತ್ತೆ. ಸೇಮ್ ನಿಮ್ಮ ಗಾಡಿ ಏನಿತ್ತ ಸೇಮ್. ಓಕೆ, ಹಾಗಾದರೆ ಆ ಗಾಡಿ 1000rr ಯಾರು ನೋಡ್ತಿದ್ರೆ ಪ್ರೈಸಿಂಗು ಅದ್ರ ಬಗ್ಗೆ ಎಲ್ಲ ಮಾತಾಡಬೇಕು ಅಂದರೆ ನೀವು ಮೋಟೋ ಡೆನ್ ಅಂತ ಇನ್ಸ್ಟಾಗ್ರಾಮ್ನಲ್ಲಿ ಹೊಡಿರಿ. ಅವ್ರಿಗೆ ಮೆಸೇಜ್ ಹಾಕಿ, ರಕ್ಷಿತ್ ಅವರೇ ರೆಸ್ಪಾನ್ಸ್ ಕೊಡ್ತಾರೆ. ಆ ಗಾಡಿ ಇದ್ದರೆ ನಿಮಗೆ ಡೀಲ್ ಮಾಡಿಸ್ಕೊಡ್ತಾರಲ್ಲ ರಕ್ಷಿತ್ ನೀವು? ಓಕೆ ಇಲ್ಲ ಬಿಡಿ, ನೆಕ್ಸ್ಟ್ ಟೈಮ್ ಕೊಡಿ. ಇಲ್ಲ ಇಲ್ಲಿ ಬಿಡಿ ಬ್ರೋ, ಚೈನ್ ಟೈಟ್ ಮಾಡಿ ನನ್ನ ಕೈಲಿ ಇದೇ ಮಾಡಿಸ್ತಿಲ್ಲ. ಪೇಮೆಂಟು ಪ್ರಮೋಟ್ ಮಾಡಿದೆ ಅಂತನಾ? ಹೋಗಿ ತಗೊಳ್ಳಿ, ಬರೋಣ ಮತ್ತೆ. ಗಾಡಿ ರೆಡಿ ಆಗಿದೆ. ಇವಾಗ ಚೈನ್ ಸಾಕು ಕರಡ್ ಆಗಿದೆ. ಇವಾಗ ಆರಿಯನ್ ಮೋಟರ್ಸ್ ಹತ್ರ ಬಂದಿದ್ದೀನಿ. ಈ ನೆಕ್ಸಸ್ ಕೋರ್ಮಂಗ್ಲ ಮಾಲ್ ಇದೆಯಲ್ಲ, ಇದು ಆಪೋಸಿಟ್ ಇದೆ ನೋಡ್ರಿ. ಇದು ಒನ್ ಆಫ್ ದ ಅಲ್ಲ, ಮೋಸ್ಟ್ಲಿ ಇದೇನೆ ಬಿಗ್ಗೆಸ್ಟ್ ರೈಡಿಂಗ್ ಸ್ಟೋರು, ಬೈಕ್ ಆಕ್ಸೆಸರೀಸು ಅದೆಲ್ಲ ಸಿಗೋ ದೊಡ್ಡ ಅಂಗಡಿಗಳು ಇದು ಬೆಂಗಳೂರಿನಲ್ಲಿ. ನನ್ನ ಪ್ರಕಾರ ಇದಕ್ಕಿಂತ ದೊಡ್ಡದು ನಾನು ನೋಡಿಲ್ಲ. ದೊಡ್ಡದು ಅಂದರೆ ಇನ್ ಟರ್ಮ್ಸ್ ಆಫ್ ವೆರೈಟೀಸ್ ಆಫ್ ಬ್ರ್ಯಾಂಡ್ಸ್ ಸಿಗುತ್ತಿಲ್ಲಿ. ರೆವಿಟ್ಟು, ಡೈನೀಸ್, ಆಲ್ಪೆನ್ಸ್ಟೈರು ಎಲ್ಲ ಇದೆ. ಏನೇ ಬೇಕಿದ್ರು ಇವ್ರ ಹತ್ರನೇ ಬರೋದು ನಾನು. ಹಾಗೆ ಒಂದು ನೀ ಆರ್ಮರ್ ತೊಗೋಬೇಕು, D3. ಮಿಕ್ಕಿದೆಲ್ಲ D3 ನಂದು. ಜಾಕೆಟಲ್ಲಿರೋದು, ಪ್ಯಾಂಟಲ್ಲಿರೋದು. ನೀ ಆರ್ಮರ್ ಬಿಟ್ಟು ಇದು ಆ್ಯಕ್ಚುಲಿ ಎಲ್ಬೋ ಕಮ್ ನೀ ಆರ್ಮರು. ಓಕೆ, ಇಲ್ಲಿ ಬಂದಿದ್ದ ಕಾರಣ ಏನಂದರೆ ಸ್ಪೀಡ್ಗೆ, ಶಾಕ್ ವೇವ್ಗೆ ರೇರ್ ಟೈರ್ ತೊಗೋಬೇಕಿತ್ತು. ವಿಚಾರಿಸಿದೆ ಮಾರ್ಕೆಟಲ್ಲಿ. ನಾನು ಪಿರಲಿ ಡ್ಯಾಬ್ಲೋ ರೋಸೋ 3ನೇ ಹುಡುಕ್ತಿದ್ದೆ. ರೋಸ್ 3 ಏನೋ ಒಂಥರ ನಂಗೆ ಸೆಟ್ ಆಗಿಬಿಟ್ಟಿದೆ ಚೆನ್ನಾಗಿ. ಮಾರ್ಕೆಟಲ್ಲಿ ಹುಡುಕ್ದೆ, ಒಂದು 2 ಕಡೆ ಸ್ಟಾಕಲ್ಲಿತ್ತು. ಇಲ್ಲಿ ಚೆನ್ನಾಗಿರೋ ಡೀಲಿಗೆ ಸಿಗ್ತಿದೆ ಟೈರ್ ನನಗೆ, ಅದಕ್ಕೆ ಇಲ್ಲಿಗೆ ಬಂದೆ. ಹೋಗಬೇಕು ಒಂದು ಲೆದರ್ ಸೂಟ್ ಅನ್ಕೊತೀನಿ, ಆದರೆ ನನಗೆ ಸೆಕೆ ಆಗಲ್ಲ ಗುರು ಒಳಗಡೆ. ನೋಡಿ ಇಲ್ಲೆಲ್ಲ ಆಲ್ಪೆನ್ಸ್ಟೈರ್ ಜಾಕೆಟ್ಸ್. ಇಲ್ಲಿ ಒಳಗಡೆ ಬಂದರೆ ಫುಲ್ಲು ರೈಡರ್ಸ್ದು ಆಕ್ಸೆಸರೀಸ್ ಪ್ಯಾರಡೈಸ್. ರೈನಾಕ್ಸು, ವೈಟೆರಾ, ಬೈಕರಾಟಿ, ಈ ಕಡೆ DSG, ರೆವಿಟ್ಟು, ಎಲ್ಲ ಥರ ಬ್ರ್ಯಾಂಡ್ಸ್ ಬೂಟ್ಸು.
ಡೈನೀಸಿ ಹೊಸ ಸೆಕ್ಷನಲ್ಲಿ ಓಪನ್ ಮಾಡವ್ರೆ. ಜಾಕೆಟ್ ನೋಡಬೇಕು ಯಾವ್ದಾರೋ ಒಂದು ಅಂತ ಅನ್ಕೊತೀನಿ. ಏನಂದರೆ ಮೇನ್ ಸ್ಲೈಡರ್ಸ್ ಇರಬೇಕು ನನಗೆ, ಇಲ್ಲೂ ಮತ್ತು ಬ್ರೀದಬಲ್ ಇರಬೇಕು. ಇದು ಡ್ರೂಡ್ 4. ಇದಾದಮೇಲೆ ಇನ್ನೊಂದು ಸ್ಟೀಲ್ದು ಬರುತ್ತೆ ಇಲ್ಲೆಲ್ಲ, ಆಮೇಲೆ ಟೈಟಾನಿಯಮ್ದು ಬರುತ್ತೆ. ಅದಂತೂ ನೆಕ್ಸ್ಟ್ ಲೆವೆಲ್ ಇರುತ್ತೆ ಮಾತ್ರ ಗ್ಲೌಸು. ನಮಸ್ತೆ ಬಾಲಾಜಿ ಅವರೇ, ಆರಾಮ? ಸೂಪರ್. ಮತ್ತು ಟಯರು ತೊಗೊಳೋದಕ್ಕೆ ಬಂದೆ. ಇವ್ರು ಬಂದಾಗಲೆಲ್ಲ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಕಸ್ಟಮರ್ ಫ್ರೆಂಡ್ಲಿ. ಪಾಪ ಮುಚ್ಚೋ ಟೈಮಲ್ಲಿ ಯಾವಾಗ ಬಂದ್ರೂ ನನಗೋಸ್ಕರ ಒಂದು 15-20 ನಿಮಿಷ ಪಾಪ ಓಪನ್ ಮಾಡಿ ನನಗೆ ಏನು ಬೇಕು ಅದನ್ನು ಕೊಟ್ಟು ಕಳಿಸ್ತಾರೆ ಯಾವಾಗ ಬಂದ್ರೂ. ನನಗೆ ಜಾಕೆಟು ಅದು ಇದು ಬೈಕ್ದು ಆಕ್ಸೆಸರೀಸು, ಎಸ್ಪೆಷಲಿ ನನ್ನ ರೈಡಿಂಗ್ ಗೇರ್ಗೆಲ್ಲ ಇದು ಗೋ ಟು ಸ್ಟೋರ್. ಇಲ್ಲೇ ಬರೋದು ನಾನು. ಡೈನೀಸಿ ವರ್ಕೌಟ್ ಆಗಲಿಲ್ಲ. ಜಾಕೆಟು ಎಲ್ಲ ಒಂದು ಸ್ವಲ್ಪ ಕರೆಕ್ಟಾಗಿರುತ್ತೆ, ಇಲ್ಲಿ ಟೈಟ್ ಬರುತ್ತೆ. ಇದ್ದೇ ಆಗ್ತಿದೆ ಗುರು ನನಗೆ ಅವತ್ತಿಂದನೂ. ಒಂದು ಎತ್ತಬೇಕು ಒಳ್ಳೆ ಜಾಕೆಟ್ ಅನ್ನೋದಾಗೆ ನಾನು ಒಂದು ಅಲ್ಲಿ ಇಲ್ಲಿ ಎಲ್ಲೋ ಟೈಟು, ಇಲ್ಲ ಅಂದರೆ ಸ್ಟಾಕ್ ಇರಲ್ಲ. ಟೈರ್ ತೆಗ್ದಿಕ್ಕವ್ರೆ ಮಕ್ಕನ್. 190/55 1738. ಓಕೆ, ಅಂದರೆ ಆಲ್ಮೋಸ್ಟ್ 1.5 year ಓಲ್ಡ್ ಇದೆ. ಇನ್ನೂ ಟೈರ್ ಫುಲ್ಲು ಅದು ವೇರೌಟ್ ಆಗಿಲ್ಲ ನಂದು. ಮೋಸ್ಟ್ಲಿ 1,500,000 ಓಡುತ್ತೆ. ಅದಾದಮೇಲೆ ಇನ್ಸ್ಟಾಲ್ ಮಾಡಿಸ್ತೀನಿ. ಓಕೆ ಡನ್ ಮಲೇಜರ್, ಬಿಲ್ ಮಾಡೋಣ ಬನ್ನಿ. ನೀವು ಯಾವುದೇ ಸೂಪರ್ ಬೈಕ್ ಇಟ್ಕೊಂಡಿದ್ರು ಅದಕ್ಕೆ ಒಂದು ಟೈರ್ ತೊಗೊಬೇಕು ಅಂದರೆ ನಿಮ್ಗೆ ಅದೇ 38,000 ಒಂದು 45,000 ರೇಂಜಲ್ಲೇ ಕಾಸ್ಟ್ ಬೀಳುತ್ತೆ ನಿಮಗೆ. ಇನ್ನೂ ಸೂಪರ್ ಸ್ಲಿಕ್ಕಿ ಟೈರ್ಸ್ ತೊಗೊಬೇಕು ಅಂದರೆ ಟ್ರ್ಯಾಕ್ಟರ್ ಅದೆಲ್ಲ ಇನ್ನೂ 50, 60, 70 ಹೋಗುತ್ತೆ. ಹಾಗಾದರೆ ಇವಾಗ ಬಿಲ್ ಮಾಡಿಸ್ಕೊಂಡು ಸೀದಾ ಮನೆ ಕಡೆ ಓಡ್ತೀನಿ ಗುರುಬೆ. ಆಗ ನೆಕ್ಸ್ಟ್ ವಿಡಿಯೋ ಸಿಗೋಣ. ನಿಮ್ಗೇನೇ ಆಕ್ಸೆಸರೀಸು, ಬೈಕ್ ರಿಲೇಟೆಡ್ ಪಾರ್ಟ್ಸು, ಜಾಕೆಟ್ ಅದು ಬೇಕು ಅಂದರೆ ಬಾಲಾಜಿ ಅವರೇ ಓರಿಯನ್ ಮೋಟರ್ಸಿಗೆ ಬನ್ನಿ. ಟೇಕ್ ಕೇರ್, ಬಾಯ್.